ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ವೀಳ್ಯದೆಲೆಯನ್ನು ಬಳಸಿಕೊಂಡು ಅತ್ಯಂತ ಸುಲಭವಾಗಿ ಮತ್ತು ಪರಿಣಾಮಕಾರಿಯಾದಂಥ ಒಂದು ಮನೆಮದ್ದನ್ನು ನೋಡೋಣ. ಇದು ಕೆಮ್ಮು, ಕಫ ಮತ್ತು ಶೀತನ ಅತ್ಯಂತ ವೇಗವಾಗಿ ವಾಸಿ ಮಾಡುತ್ತೆ. ಇದನ್ನು ತುಂಬ ಸುಲಭವಾಗಿ ಮಾಡ್ಕೊಬೋದು. ಕೇವಲ 2 ದಿನದಲ್ಲಿ ಕೆಮ್ಮು ಮತ್ತು ಶೀತನ ಕಡಿಮೆ ಮಾಡುತ್ತೆ. ಕಫನೂ ಕೂಡ ತುಂಬ ಬೇಗವಾಗಿ ಕರಗಿಸುತ್ತೆ. ಅದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಮನೆಮದ್ದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಮನೆಮದ್ದನ್ನು ಬಳಸೋದ್ರಿಂದ ಯಾವುದೇ ರೀತಿಯಾದಂಥ ಅಡ್ಡ ಪರಿಣಾಮಗಳು ಉಂಟಾಗೋದಿಲ್ಲ. ಇಲ್ಲಿ ವೀಳ್ಯದೆಲೆ, ಮೆಣಸು ಮತ್ತು ಈರುಳ್ಳಿನ ಬಳಸಿರೋದ್ರಿಂದ ಈ 3 ಇಂಗ್ರೀಡಿಯೆಂಟಲ್ಲಿ ಆ್ಯಂಟಿಬಯೋಟಿಕ್ ಅಂಶ ಅತ್ಯಂತ ಹೆಚ್ಚಾಗಿರುತ್ತೆ. ಹಾಗಾಗಿ ಇದು ಕೆಮ್ಮು ಮತ್ತು ಶೀತನ ತುಂಬ ಬೇಗವಾಗಿ ಕಡಿಮೆ ಮಾಡುತ್ತೆ ಮತ್ತು ಕಫನೂ ಕೂಡ ಕರಗಿಸುತ್ತೆ. ಈ ಮನೆಮದ್ದನ್ನು ತಯಾರು ಮಾಡೋದಕ್ಕೆ ನಾನಿಲ್ಲಿ 1 ವೀಳ್ಯದೆಲೆನ ತೊಗೊಂಡಿದ್ದೀನಿ. ಜೊತೆಗೆ 6ರಿಂದ 7 ತುಳಸಿ ಎಲೆಗಳನ್ನು ಬಳಸಿದ್ದೀನಿ. ಜೊತೆಗೆ ಇಲ್ಲಿ ನಾನು ಒಂದು ಚಿಕ್ಕ ಈರುಳ್ಳಿನ ತೊಗೊಂಡಿದ್ದೀನಿ. ಈ ಈರುಳ್ಳಿನ ಸಿಪ್ಪೆ ತೆಗೆದು ಕ್ಲೀನಾಗಿ ತೊಳ್ಕೊಂಡು 4 ಭಾಗವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ 4 ಭಾಗಗಳಲ್ಲಿ ಕೇವಲ 1 ಭಾಗವನ್ನು ನಾನಿಲ್ಲಿ ಮನೆಮದ್ದಿನಲ್ಲಿ ಬಳಸ್ಕೊತಾ ಇದ್ದೀನಿ. ಈ ವೀಳ್ಯದೆಲೆ, ತುಳಸಿ ಮತ್ತು ಈರುಳ್ಳಿ ಜೊತೆಗೆ ಇಲ್ಲಿ ನಾನು 3 ಮೆಣಸನ್ನು ಹಾಕಿದ್ದೀನಿ. ನಂತರ ಇದಕ್ಕೆ 1/4 ಚಮಚ ಆಗೋಷ್ಟು ಬೆಲ್ಲವನ್ನು ಹಾಕೊಬೇಕು. ಈ ಮೆಣಸು ಮತ್ತು ಈರುಳ್ಳಿ 2 ಖಾರ ಇರೋದ್ರಿಂದ ಈ ಬೆಲ್ಲ ಅದನ್ನು ಖಾರನ ಕಮ್ಮಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಂತರ 3ರಿಂದ 4 ಹನಿ ಆಗೋಷ್ಟು ಜೇನುತುಪ್ಪವನ್ನು ಹಾಕ್ಕೊಬೇಕು. ಈ ಜೇನುತುಪ್ಪ ಉತ್ತಮ ಆ್ಯಂಟಿಬಯೋಟಿಕ್ ಅಂಶವನ್ನು ಹೊಂದಿರೋದ್ರಿಂದ ಗಂಟಲಲ್ಲಿ ಕೆರೆತವನ್ನು ನಿವಾರಣೆ ಮಾಡುತ್ತದೆ. ಇದಿಷ್ಟನ್ನು ತಾಂಬೂಲದ ರೀತಿ ಜಗಿದು ಅದರ ರಸನ ಕುಡಿಯೋದ್ರಿಂದ ಕೆಮ್ಮು ಮತ್ತು ಶೀತ ಬೇಗ ಕಮ್ಮಿ ಆಗುತ್ತೆ. ನಮಗೆ ತುಂಬ ಕೆಮ್ಮಿದೆ ಅನ್ನೋರು ದಿನಕ್ಕೆ 2 ಬಾರಿ ಇದನ್ನು ತಿಂದರೆ ಸಾಕು. ಅಥವಾ ನಮಗೆ ಸ್ವಲ್ಪ ಕೆಮ್ಮಿದೆ ಅನ್ನೋರು ದಿನಕ್ಕೆ 1 ಸಾರಿ ಇದನ್ನು ತಿಂದರೆ ಸಾಕು. ಕೆಮ್ಮು ಮತ್ತು ಶೀತ ಜೊತೆಗೆ ಕಫ ಬೇಗ ಕಡಿಮೆ ಆಗುತ್ತೆ. ಮುಖ್ಯವಾಗಿ ಇದನ್ನು ರಾತ್ರಿ ಮಲಗುವ ಮುನ್ನ ತಿಂದು ಮಲಗೋದ್ರಿಂದ ಕೆಮ್ಮು ಬೇಗ ಕಡಿಮೆ ಆಗುತ್ತೆ. ಇದನ್ನು ಕೇವಲ ದೊಡ್ಡವ್ರಿಗಷ್ಟೇ ಅಲ್ಲ, ಮಕ್ಕಳಿಗೂ ಸಹ ಕೊಡ್ಬೋದು. ಮಕ್ಕಳಿಗೆ ಕೊಡೋದಾದರೆ ಇಷ್ಟು ಇಂಗ್ರೀಡಿಯೆಂಟ್ನ ತಗೊಂಡು ಒಂದು ಕುಟಾಣಿಯಲ್ಲಿ ಹಾಕಿ ಚೆನ್ನಾಗಿ ಕುಟ್ಕೊಬೇಕು. 4ರಿಂದ 5 ನಿಮಿಷ ಕುಟ್ಟಿದ ಮೇಲೆ ಇದು ರಸನ ಬಿಡುತ್ತೆ. ಈ ರಸನ ಒಂದು ಬೌಲ್ನಲ್ಲಿ ಎತ್ತಿಟ್ಕೊಂಡು ಮಕ್ಕಳಿಗೆ ಕುಡಿಸೋಕೆ ಮುಂಚೆ ಇದಕ್ಕೊಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪನ ಬೆರೆಸಿ ಅದನ್ನು ಮಕ್ಕಳಿಗೆ ಕುಡಿಸ್ಬೇಕು. ದಿನಕ್ಕೆ 1 ಚಮಚದಷ್ಟು ಕುಡಿಸಿದ್ರೆ ಸಾಕು. ಹೆಚ್ಚು ಕೆಮ್ಮಿದೆ ಅನ್ನೋರಿಗೆ ಬೆಳಗ್ಗೆ ಮತ್ತು ರಾತ್ರಿ ಕೊಟ್ಟರೆ ಸಾಕು. ಕೇವಲ 2 ದಿನದಲ್ಲಿ ಎಷ್ಟೇ ಕೆಮ್ಮಿದ್ರೂ ಸಹ ಕಡಿಮೆ ಆಗುತ್ತೆ. ಜೊತೆಗೆ ಶೀತನೂ ಕಡಿಮೆ ಆಗುತ್ತೆ, ಕಫ ಬೇಗ ಕರಗುತ್ತೆ.